ಮೇಲುಕೋಟೆ ಈಗ ನರಸಿಂಹಸ್ವಾಮಿ ದೇವಸ್ಥಾನ ಇಲ್ಲಿಂದ ಹೆಂಗೆ ಕಾಣಿಸುತ್ತೆ ಅಂತಂದರೆ ಹೆವಿಯಾಗಿ ಕಾಣಿಸುತ್ತೆ. ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊತೀನಿ. ಏನಾರ ಒಂದು ಸಮಸ್ಯೆ ಅಡ್ಡೆ ಬಂದುಬಿಡುತ್ತಲ್ಲಪ್ಪ ನನಗೆ. ಮೊಬೈಲಲ್ಲಿ ತೆಗಿತೀನಿ, ಅಲ್ಲಿ ಕಾಣಿಸುತ್ತೆ, ಬ್ಯಾಕ್ ಸೈಡ್ ಕಾಣಿಸುತ್ತೆ ನಮಗೆ. ಸಕ್ಕತ್ತಾಗಿ ಕಾಣಿಸುತ್ತೆ. ಇವಾಗ ಅಲ್ಲಿ ಹೋಗಿ ಹಬ್ಬ ಮಾಡಬೇಡ ಅಂತ. ಇನ್ನೊಂದು 5 ಕಿಲೋಮೀಟರ್ಸ್ ಇದೆ ಮೇಲುಕೋಟೆ. ಈ ಕಡೆ ಬಂತು. ರಿಸರ್ವ್ ಫಾರೆಸ್ಟ್ ಇದೆ ಅಂತ ಇಲ್ಲ ಅಂತ ಗೊತ್ತಿಲ್ಲ, ಬಟ್ ಏನಂತಂದರೆ ಫಾರೆಸ್ಟ್ ಮಾತ್ರ ಪಕ್ಕ ಇದೆ. ಅಂದರೆ ಫುಲ್ ತಿಕ್ಕ ಫಾರೆಸ್ಟ್ ಏನಿಲ್ಲ ಅಂಥದ್ದು. ಈಗ ಚಿರತೆ ಪರತೆ ಬರೋಂಥ ಫಾರೆಸ್ಟೇ ಇದೆ, ಇಲ್ಲ ಅಂತಲ್ಲ. ಓಕೆ, ಇವಾಗ ಮೇಲುಕೋಟೆ ಬೆಟ್ಟದ್ದು ನಾವು ನೆನಪಾಕಂದರೆ ಇವಾಗ ಮೇಲುಕೋಟೆ ಹಬ್ತೇವೆ, ಬೆಟ್ಟ ಹಬ್ತಾ ಇದ್ದೀನಿ. ಮೇಲುಕೋಟೆ ಸ್ತವನ್ಗಳು ಕೆರೆ ಇದೆ. ಇದು ಕೆರೆ ಹೆಸರು ಏನಂತ ಗೊತ್ತಿಲ್ಲ. ಇಲ್ಲಿ ಯಾರು ಗೊತ್ತಿರೋ ಸ್ವಲ್ಪ ಕಮೆಂಟ್ ಮಾಡಿ ನನಗೆ. ಹೋಗೋಕ್ಕಾಗುತ್ತಾ ಅಂತ, ಕೆರೆ ಒಳಗಡೆ ಹೋಗ್ಬೋದಾ ಅಂತ, ಕೆರೆ ದಾರಿ ಇದೆಯಾ? ಹೋಗ್ಬೋದಾ ಕೆರೆ ಹತ್ರ? ಹೋಗ್ಬೋದ? ಇಳಿಯಂಗಿಲ್ಲ, ಯಾರೋ ಒದರ್ತಾರಲ್ಪ ಮೀನಾಗಿನ ಹಿಡ್ತಾರೆ ಅಂತ. ಕೆರೆ ಹತ್ರ ಬಂದಿದ್ದೀನಿ. ಸೊ ಏನು ಬೇಡ, ಎಷ್ಟೇ ಸಾಕಿಲ್ಲದೆ ಹಾಕಂ. ನಮ್ಮ ಗಾಡಿದು ಒಂದು ಫೋಟೋ ತೊಗೊಂಬಿಡಮ್ ಶಿಸ್ತನಾಗಿರಲಿ. ಸೊ ಇವತ್ತು ಯಾವುದೋ ಕೆರೆ ಇದೆ, ಚೆನ್ನಾಗಿದೆ, ಸಖತ್ತಾಗಿ ಮೇಲುಕೋಟೆ ಹತ್ರ ಬಂದಿದ್ದೀನಿ. ಸೊ ಇಲ್ಲಿ ಫೋಟೋ ತೊಗೊಂಬಿಡೋಣ ಅಂತ, ಸಖತ್ತಾಗಿ ಬರುತ್ತೆ. ಕೆರೆ ಏನೋ ಸಖತ್ತಾಗಿದೆ, ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ಕು ಕವರು, ಆಮೇಲೆ ನೀರು ಕವರು, ಅದು ಇದು ಸಿಕ್ಕಾಪಟ್ಟೆ ಹಾಕಿದ್ದಾರೆ. ಇಂಥ ಚೆನ್ನಾಗಿರೋ ಕೆರೆಯನ್ನು ಹಾಳು ಮಾಡಾಕ್ಬಿಟ್ಟಿದ್ದಾರೆ ಪೂರ್ತಿ. ನೋಡಿ ಎಷ್ಟು ಪ್ಲಾಸ್ಟಿಕ್ ಎಲ್ಲ ಹಾಕಿದ್ದಾರೆ, ಪ್ಲಾಸ್ಟಿಕ್ಕು ಎಲ್ಲ ನೋಡ್ಬೋದು. ಇಂಥ ಚಂದ ಕೆರೆ, ಎಷ್ಟು ತಿಳಿಯಾಗಿದೆ ನೀರು, ಬಟ್ ಬೆಟ್ಟದಾಗಿಂದ ಎಲ್ಲ ಹರ್ಕೊಂಡ್ಲಿ ಪ್ಲಾಸ್ಟಿಕ್ಕು ಎಲ್ಲ ಕೆರೆ. ಸೊ ಇನ್ನಲ್ಲಿ ನಮ್ಮದು ಇವಾಗ ಮೇಲ್ಕೋಟೆ ಹೋಗ್ತಾ ಸ್ವಲ್ಪ ಅಂದರೆ ಮುಂದೆ ಹೋಗ್ತಾ ಇದ್ದಂಗೆ ರೈಟ್ ಸೈಡಲ್ಲಿ ಲೇಕ್ ಇದೆ, ಅಲ್ಲಿ ತೊಗೊಂಬರ್ಬೋದು. ಏನು ಪಾರ್ಕಿಂಗ್ ಮಾಡೋಕ್ಕೂ ಜಾಗ ಇದೆ. ಬಟ್ ದಯವಿಟ್ಟು ಪ್ಲಾಸ್ಟಿಕ್ ತೊಗೊಂಬಂದು ಇಲ್ಲೆಲ್ಲ ಈ ಥರ ಎಲ್ಲ ಬಿಸಾಕಬೇಡಿ. ನೋಡಿ ಎಷ್ಟು ಬಿಸಾಕಿದ್ದಾರೆ. ಸೊ ನಮ್ಮ ಗಾಡಿ ಸ್ಟಾರ್ಟ್ ಮಾಡೋಣ, ಹೋಗೋಣ ಇವಾಗ. ಸಾಕು ಇಲ್ಲಿಂದ.
ಇದೊಂದು ಅಡ್ವೆಂಚರ್ ನಮಗೆ. ಇದೇ ಕೆರೆ ಈ ಕಡೆ ಹೋಗಿತ್ತು, ಎಲ್ಲ ಫುಲ್ ಇದು ಮಾಡಿದ್ದಾರೆ. ಪೂರ ಏನು ಮಾಡೋಕ್ಕಾಗಲ್ಲ. ಏನಪ್ಪ ಅಂತಂದರೆ ಸಮಸ್ಯೆ, ದಯವಿಟ್ಟು ಆ ಥರ ಕೆರೆ ಇಂಥ ಈ ರೋಡ್ ಪಕ್ಕದಲ್ಲೆಲ್ಲ ಪ್ಲಾಸ್ಟಿಕ್ ಎಲ್ಲ ಬಿಸಾಕೋಕೆ ಹೋಗ್ಬಿಡಿ. ಯಾಕಂತಂದರೆ ಪ್ರಾಣಿಗಳು ಇರ್ತವೆ, ಕಾಡು ಪ್ರಾಣಿ ಅಡ್ಡಾಡಿರ್ತಾವೆ, ತಿಂತವೆ. ಅದು ತಿಂದರೆ ಕಷ್ಟ ಆಗುತ್ತೆ. ಸೊ ನಾವು ಮೇಲುಕೋಟೆ ಘಾಟ್ ರೋಡ್ ಹೋಗ್ತಾಯಿದ್ದೇವೆ. ಘಾಟ್ ರೋಡ್ ಹೋಗ್ತಾಯಿದ್ವಿ, ಸಖತ್ತಾಗಿದೆ ಮೇಲುಕೋಟೆ ಭಾರತ ರೋಡು.